Hi everyone, welcome to English grammar videos. Here in this video, you will learn about finite and non-finite verbs. Verbs means an action words. You know already what are verbs. The verbs are in three forms: present, past and participle. Here in this video, I am presenting you finite and non-finite verbs. Now, let us see what are finite and non-finite verbs. Your verb is divided into two types. One is finite and non-finite verbs. Here in non-finite verbs, there are again three. Those are infinitives, gerund, and then participles. Now, let us see in detail the meaning of finite and non-finite verbs. Here, finite verbs. Your finite verbs depends on a person in a sentence, then number of persons in a sentence, then subject of the sentence, and the tense of the sentence. In a sentence, these finite verbs depends on person, number, subject and tense. Then non-finite words. Here non-finite verbs, they are not depend on person, number or subject or tense. What it means? Yenappa idra artha andre, here finite verbs antakkantavu aa ondu sentence alli bartakkanta obba person, aa person number athava subject. आ सब्जेक्ट ऐन अब सिंगुलर प्लूरल अथवा द टेन्स ऑफ दिस सेंटेंस आ टेन्स मेलेन डिपेंड आगे द फाइनाइट वर्ब्स आर चेंजेस आ फाइनाइट वर्ब अंतकंतद्दु आ वाक्यदल्लि चेंजेस गे ओळपडुत्ते इफ द सब्जेक्ट इज सिंगुलर द फाइनाइट वर्ब इज डिफरेंट देन इफ द सब्जेक्ट बिकम्स प्लूरल द फाइनाइट वर्ब विल बी चेंजेस फाइनाइट वर्ब अंतकंतद्दु वाक्यदल्लि एनागुत्ते ई ओब्ब सब्जेक्ट आ नंबर आफ् सब्जेक्ट सिंगुलर प्लूरल आंड द टेन्स मेले डिपेंड आगे अब सब्जेक्ट चेंज आदे टेन्स चेंज आदे आ फाइनाइट वर्ब्स अंतकंतवु चेंजेस आगते वेर इन केस नॉन फाइनाइट वर्ब्स दे डजंट डिपेंड आन पर्सन नंबर आर ए सब्जेक्ट आर टेन्स आ नॉन फाइनाइट वर्ब्स अंतकंतवु वाक्यदल्लि अवु सब्जेक्ट मेले आगली सब्जेक्ट नंबर सिंगुलर प्लूरल अदर मेले डिपेंड आगिरोदिल्ल इट मीन्स दट नॉन फाइनाइट वर्ब्स doesn't change non finite verbs antakkantavu yavade karanakku vakyadalli change agodilla tense change adru aa verb change agodilla subject alli numbers change adru saha aa non finite verbs antakkantavu changes agodilla they remains same avu same hage ulkolutte finite verbs antakkantaddu subject alli numbers change aitu singular subject iddaga irthakkanta finite verb subject प्लूरल अब चेंजस् टेन्सन प्रकार ऐन आर्ब चेंज आगता होते बट इन नॉन फाइनाइट वर्ब्सली टेन्स चेंज आदरू सह अथवा सब्जेक्ट चेंज आदरू सह सब्जेक्ट नंबर चेंज आदरू सह नॉन फाइनाइट वर्ब्स चेंज आगोदिल्ला नाउ लेट अस सी हियर फाइनाइट वर्ब्स ए वर्ब विच इज लिमिटेड बै द नंबर आर द पर्सन आफ इट्स सब्जेक्ट अंड आलो आन द टेन्स आफ दि सब्जेक्ट The form of verbs depends on its subject. Now let us see the examples. Illi they play football. Plural subject ide. The verb is plural verb. He plays football. Subject singular aitu. Then the verb is plural. Nodi he antakkanta singular adaga play irthakkantadu plays agide. You are playing football. Alli you are antakkantadu bartaa ide. She was playing football. पास्ट टेन्स सिंगुलर शी गे आर यून आर बरतकंत प्लूरल बरतकंत आर आगे नेक्स्ट सिंगुलर बंदागा शी अंत बंदागा वाज आगे चेंज आगता है द फाइनाइट वर्ब्स आलवेज डिपेंड्स ऑन दि सब्जेक्ट सब्जेक्ट मेले डिपेंड आगे अंड मेनली हियर द फाइनाइट वर्ब्स आलवेज फॉलो दि सब्जेक्ट आर नेक्स्ट टू दि सब्जेक्ट इन ए सेंटेंस Always these finite verbs are next to the subject. Subject na pakkadalle ee finite verbs antakkantaddu bartha irutte. Now let us see with the examples. Here is I am boy. I am a boy.
ಇಯರ್ ಆಮ್ ಅಂತಕ್ಕಂಥದ್ದು ಫೈನೈಟ್ ವರ್ಬ್ ಆಗಿದೆ. ಏಕೆಪ್ಪ ಅಂದರೆ ಅದು ಸಬ್ಜೆಕ್ಟ್ನ ಪಕ್ಕದಲ್ಲಿದೆ, ಆ್ಯಂಡ್ ಆಮ್ ಅಂತಕ್ಕಂಥದ್ದು ಡೆಫಿನೆಟ್ ಆಗಿ ಒಂದು ಟೆನ್ಸನ್ನು ಸಹ ತೋರಿಸ್ತಾ ಇದೆ. ನಾವು ಲೆಟ್ ಅಸ್ ಸಿ, ಶಿ ಈಸ್ ಅ ಗರ್ಲ್. ನೋಡಿ, ಸಿಂಗ್ಯುಲರ್ ಶಿ ಇದೆ, ಬಟ್ ಅಲ್ಲಿ ಈಸ್ ಅಂತಕ್ಕಂಥದ್ದು ಏನಾಗ್ತಾ ಇದೆ, ಆಮ್ ಅನ್ನೊಂದು ಚೇಂಜ್ ಆಗಿ ಈಸ್ ಆಗಿ ಬರ್ತಾ ಇದೆ. ಬೋತ್ ಆರ್ ಪ್ರೆಸೆಂಟ್ ಟೆನ್ಸ್, ಬಟ್ ಐಗೆ ಆಮ್ ಅನ್ನು ಯೂಸ್ ಮಾಡ್ತೀವಿ, ಶಿಗೆ ಈಸ್ ಅ ಗರ್ಲ್. ಈಸ್ ಅಂತಕ್ಕಂಥದ್ದು ಫೈನೈಟ್ ವರ್ಬ್ ಆಗಿರುತ್ತೆ. ಆ್ಯಂಡ್ ದೇ ಆರ್ ಸ್ಟೂಡೆಂಟ್ಸ್, ದೇ ಆರ್ ಸ್ಟೂಡೆಂಟ್ಸ್. ಆ ದೇ ಪ್ಲೇಸಲ್ಲಿ ಸಿಂಗ್ಯುಲರ್ ಇಡಿ, ಐ ಅಂತ ಬಂದಾಗ ಅದು ಐ ಆಮ್ ಎ ಸ್ಟೂಡೆಂಟ್ ಆಗುತ್ತೆ. ಅಥವಾ ಅಲ್ಲೇನಾದರೂ ಒಬ್ಬ ವ್ಯಕ್ತಿ ಹೆಸರು ರಾಜು ಅಂತ ಬರೆದ್ರೆ ರಾಜು ಈಸ್ ಸ್ಟೂಡೆಂಟ್ ಅಂತ ಆಗುತ್ತೆ. ಆರ್ ಅಂತಕ್ಕಂಥದ್ದು ಈಸ್ ಆಗ್ಬೋದು ಅಥವಾ ಆಮ್ ಆಗ್ಬೋದು ಅಥವಾ ವರ್ ಆಗಿ ಅದು ಚೇಂಜ್ ಆಗುತ್ತೆ. ಸೊ ಆ ಆರ್ ಈಸ್ ಕಾಲ್ಡ್ ಫೈನೈಟ್ ವರ್ಬ್. ನಾವು ನೆಕ್ಸ್ಟ್ ಸಿ, ಬರ್ಡ್ಸ್ ವರ್ ಫ್ಲೈಯಿಂಗ್. ಇಯರ್ ದ ಬರ್ಡ್ಸ್ ಪ್ಲೂರಲ್ ಇದೆ, ವರ್ ಅಂತಕ್ಕಂಥ ವರ್ಡ್ ಬಂದಿದೆ. ಇಟ್ ಈಸ್ ಅ ಪಾಸ್ಟ್ ಟೆನ್ಸ್, ಪ್ಲೂರಲ್ ಪಾಸ್ಟ್ ಟೆನ್ಸ್, ವೆರ್ ಇನ್ ಇಟ್ ಟೇಕ್ಸ್ ಎ ಬರ್ಡ್. ಒಂದು ಸಿಂಗ್ಯುಲರ್ ತಗೊಳ್ಳಿ, ಬರ್ಡ್ ಈಸ್ ಫ್ಲೈಯಿಂಗ್ ಆರ್ ಬರ್ಡ್ ವಾಸ್ ಫ್ಲೈಯಿಂಗ್. ಅವರ್ ಅಂತಕ್ಕಂಥದ್ದು ಪ್ರೆಸೆಂಟ್ ಟೆನ್ಸ್ಗೆ ಈಸ್ ಆಗಿ, ಪಾಸ್ಟ್ ಟೆನ್ಸ್ ಸಿಂಗ್ಯುಲರ್ ಬಂದಾಗ ವಾಸ್ ಆಗಿ ಚೇಂಜ್ ಆಗುತ್ತೆ. ಮೀನ್ಸ್ ಡಿಪೆಂಡ್ಸ್ ಆನ್ ದ ಸಬ್ಜೆಕ್ಟ್. ಆ ಬರ್ಡ್ ಅಂತಕ್ಕಂಥ ಪ್ಲೇಸಲ್ಲಿ ನಾವು ಯಾವ ಸಬ್ಜೆಕ್ಟ್ ಹಾಕ್ತೀವಿ ಅದರ ಮೇಲೆ ಮುಂದೆ ಬರ್ತಕ್ಕಂತಹ ಈ ವರ್ಬ್ ಏನಾಗುತ್ತೆ, ಚೇಂಜಸ್ ಆಗುತ್ತೆ. ಸೊ ದಟ್ ವರ್ಡ್ ಈಸ್ ಕಾಲ್ಡ್ ಫೈನೈಟ್ ವರ್ಬ್. ನಾವು ಸಿ ಒನ್ ಮೋರ್ ಎಕ್ಸಾಂಪಲ್. ರವಿ ಹ್ಯಾಸ್ ರಿಟನ್ ಅ ಪೋಯಮ್. ಹ್ಯಾಸ್ ಅಂತಕ್ಕಂಥದ್ದು ಫೈನೈಟ್ ವರ್ಬ್ ಆಗುತ್ತೆ. ಈಗ ರವಿ ಪ್ಲೇಸಲ್ಲಿ ಪ್ಲೂರಲ್ ಇರಿ, ಸ್ಟೂಡೆಂಟ್ಸ್ ಅಂತ ಬಂತು. ಸ್ಟೂಡೆಂಟ್ಸ್ ಹ್ಯಾಸ್ ಇರ್ತಕ್ಕಂಥದ್ದು ಏನಾಗುತ್ತೆ, ಹ್ಯಾವ್ ಆಗಿ ಚೇಂಜ್ ಆಗುತ್ತೆ. ಸ್ಟೂಡೆಂಟ್ಸ್ ಹ್ಯಾವ್ ರಿಟನ್ ಎ ಪೋಯಮ್. ಆ ಒಂದು ಹ್ಯಾಸ್ ಹ್ಯಾವ್ ಆಗಿ ಚೇಂಜ್ ಆಗ್ತಕ್ಕಂಥದ್ದನ್ನು ಏನಂತ ಕರಿತೀವಿ, ನಾವು ಫೈನೈಟ್ ವರ್ಬ್ ಅಂತೇಳಿ ಕರಿತೀವಿ. ನಾವು ಲೆಟ್ ಅಸ್ ಸಿ ಸಮ್ ಮೋರ್ ಎಕ್ಸಾಂಪಲ್. ಐ ಲೈಕ್ ಸ್ವೀಟ್ಸ್. ಲೈಕ್ ಅಂತಕ್ಕಂಥದ್ದು ನೆಕ್ಸ್ಟ್ ಸಬ್ಜೆಕ್ಟ್, ಸಬ್ಜೆಕ್ಟ್ನ ಪಕ್ಕದಲ್ಲಿ ಬಂದಿರೋದ್ರಿಂದ ಇಟ್ ಈಸ್ ಫೈನೈಟ್ ವರ್ಬ್. ನೆಕ್ಸ್ಟ್, ಶಿ ಲೈಕ್ಸ್ ಸ್ವೀಟ್ಸ್. ಶಿ ಅಂತ ಬಂದಾಗ ಲೈಕ್ ಇರ್ತಕ್ಕಂಥದ್ದು ಲೈಕ್ಸ್ ಆಗಿ ಚೇಂಜ್ ಆಗ್ತಾ ಇದೆ. ಆ ಲೈಕ್ಸ್ ಈಸ್ ಎ ಫೈನೈಟ್ ವರ್ಬ್. ಫೈನೈಟ್ ವರ್ಬ್ಸ್ ಆಲ್ವೇಸ್ ಫಾಲೋ ದಿ ಸಬ್ಜೆಕ್ಟ್. ದೇ ಪ್ಲೇ ಫುಟ್ಬಾಲ್. ದೇ ಪ್ಲೇ ಫುಟ್ಬಾಲ್, ಪ್ಲೇ ಅಂತಕ್ಕಂಥ ಸಬ್ಜೆಕ್ಟ್ ಪಕ್ಕದಲ್ಲೇ ಬಂದಿರೋದ್ರಿಂದ ದಟ್ ಈಸ್ ಫೈನೈಟ್ ವರ್ಬ್. ಆ್ಯಂಡ್ ದೆನ್ ಬರ್ಡ್ಸ್ ಫ್ಲೈ ಟು ಈಸ್ಟ್. ಬರ್ಡ್ಸ್ ಪ್ಲೂರಲ್ ಬಂತು, ದೆನ್ ಪ್ರೆಸೆಂಟ್ ಟೆನ್ಸು ವರ್ಬ್ ಸಿಂಗ್ಯುಲರ್ ಫ್ಲೈ ಬಂದಿದೆ, ಫ್ಲೈ ಟು ಈಸ್ಟ್. ದಟ್ ಫ್ಲೈ ಈಸ್ ಕಾಲ್ಡ್ ಫೈನೈಟ್ ವರ್ಬ್. ದೆನ್ ಲಾಸ್ಟ್ಲಿ, ರವಿ ರೋಟ್ ಅ ಪೋಯಮ್. ರವಿ ರೋಟ್ ಅ ಪೋಯಮ್ ಪಾಸ್ಟ್ ಟೆನ್ಸಲ್ಲಿದೆ. ರೋಟ್ ಅಂತಕ್ಕಂಥ ವರ್ಡು ಏನಾಗುತ್ತೆ, ಫೈನೈಟ್ ಆಗುತ್ತೆ. ಅದನ್ನು ನಾವು ಪ್ರೆಸೆಂಟ್ ಟೆನ್ಸ್ಗೆ ಹೇಳಬೇಕಾದ್ರೆ ರವಿ ರೈಟ್ಸ್ ಅ ಪೋಯಮ್. ರೈಟ್ಸ್ ಅಂತಕ್ಕಂಥ ಪದ ಬರುತ್ತೆ. ಮೀನ್ಸ್ ಆ ರೋಟ್ ಅಂತಕ್ಕಂಥದ್ದು ಡಿಪೆಂಡ್ ಆನ್ ಟೆನ್ಸ್, ಇದು ಪಾಸ್ಟ್ ಟೆನ್ಸ್ ಆಗಿದೆ. ಅದನ್ನ ಪ್ರೆಸೆಂಟ್ಗೆ ಹೇಳಬೇಕಾದ್ರೆ ರೈಟ್ಸ್ ಅಂತಕ್ಕಂಥದ್ದು ಚೇಂಜ್ ಆಗುತ್ತೆ. ಸೊ ಇಟ್ ಡಿಪೆಂಡ್ಸ್ ಆನ್ ಎ ಟೆನ್ಸ್ ಆ್ಯಂಡ್ ದಿ ಸಬ್ಜೆಕ್ಟ್. ಸಬ್ಜೆಕ್ಟಿಗೆ ರವಿ ಇರ್ತಕ್ಕಂಥದ್ದು ಪ್ಲೂರಲ್ ಆಯಿತು. ಫಾರ್ ಎಕ್ಸಾಂಪಲ್, ಗರ್ಲ್ಸ್ ಅಂತ ಬಂತು, ಗರ್ಲ್ಸ್ ರೈಟ್ಸ್ ಎ ಪೋಯಮ್. ಓಕೆ, ಈ ರೀತಿ ಏನಾಗುತ್ತೆ, ಆ ಚೇಂಜಸ್ಗೆ ಒಳಪಡುತ್ತೆ. ದೇ ಡಿಪೆಂಡ್ಸ್ ಆನ್ ಸಬ್ಜೆಕ್ಟ್ ಆ್ಯಂಡ್ ಟೆನ್ಸ್. ಯುವರ್ ಫೈನೈಟ್ ವರ್ಬ್ಸ್ ಆಲ್ವೇಸ್ ಫಾಲೋ ದಿ ಸಬ್ಜೆಕ್ಟ್. ದೇ ಆರ್ ಕಾಲ್ಡ್ ಫೈನೈಟ್ ವರ್ಬ್ಸ್. ನೆಕ್ಸ್ಟ್, ನಾನ್ ಫೈನೈಟ್ ವರ್ಬ್ಸ್. ಇಯರ್ ನಾನ್ ಫೈನೈಟ್ ವರ್ಬ್ಸ್ ಡು ನಾಟ್ ಚೇಂಜ್ ದೇರ್ ಫಾರ್ಮ್ ಈವನ್ ವೆನ್ ದ ಪರ್ಸನ್ ಆರ್ ದಿ ನಂಬರ್ ಆಫ್ ದಿ ಸಬ್ಜೆಕ್ಟ್ ಚೇಂಜಸ್ ನಾರ್ ಆನ್ ದ ಟೆನ್ಸ್ ಆಫ್ ದಿ ಸೆಂಟೆನ್ಸ್. ಹಿಯರ್ ನಾನ್ ಫೈನೈಟ್ ಅಂತಕ್ಕಂಥದ್ದು ಇಟ್ ಡಸಂಟ್ ಡಿಪೆಂಡ್ ಆನ್ ಸಬ್ಜೆಕ್ಟ್, ಸಬ್ಜೆಕ್ಟ್ ಮೇಲೆ ಡಿಪೆಂಡ್ ಆಗಿರೋದಿಲ್ಲ, ಆರ್ ಟೆನ್ಸ್ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. ಇಟ್ ನೆವರ್ ಚೇಂಜಸ್. ಆ ನಾನ್ ಫೈನೈಟ್ ವರ್ಬ್ ಅಂತಕ್ಕಂಥದ್ದು ಏನಾಗುತ್ತೆ, ಚೇಂಜಸ್ಗೆ ಒಳಪಡೋದಿಲ್ಲ. ನೀವು ಸೆಂಟೆನ್ಸಲ್ಲಿ ಇರ್ತಕ್ಕಂಥ ಸಬ್ಜೆಕ್ಟನ್ನು ಪ್ಲೂರಲ್ಗೆ ಮಾಡಿ, ಸಿಂಗ್ಲರ್ಗೆ ಮಾಡಿ, ಹೇಗೆ ಮಾಡಿದ್ರೂ ಏನಾಗುತ್ತೆ, ನಾನ್ ಫೈನೈಟ್ ವರ್ಬ್ ಅನ್ನೋದು ರಿಮೇನ್ಸ್ ಸೇಮ್. ಹಿಯರ್ ಈಸ್ ಎಕ್ಸಾಂಪಲ್ಸ್, ಸಿ ದೀಸ್ ಎಕ್ಸಾಂಪಲ್ಸ್. ದೇ ವಾಂಟ್ ಟು ಈಟ್ ಸಮ್ಥಿಂಗ್ ಡಿಲಿಷಿಯಸ್. ದೇ ಪ್ಲೂರಲ್ ಇದೆ, ದೇ ವಾಂಟ್ ಅಂತಕ್ಕಂಥದ್ದು ಇಲ್ಲಿ ವಾಂಟ್ ಅಂತಕ್ಕಂಥದ್ದು ಫೈನೈಟ್ ಆಗುತ್ತೆ, ಟು ಈಟ್ ಅಂತಕ್ಕಂಥದ್ದು ನಾನ್ ಫೈನೈಟ್. ಚೇಂಜ್ ದಿ ಸಬ್ಜೆಕ್ಟ್, ಸಬ್ಜೆಕ್ಟನ್ನು ಚೇಂಜ್ ಮಾಡಿದ್ವಿ. ಸಿಂಗ್ಯುಲರ್ ಶಿ, ಶಿ ಬಂದಾಗ ವಾಂಟ್ಸ್ ಬಂತು. ವಾಂಟ್ಸ್ ಅನ್ನೋದು ಫೈನೈಟ್, ಇಟ್ ಡಿಪೆಂಡ್ಸ್ ಆನ್ ಸಬ್ಜೆಕ್ಟ್. ಬಟ್ ಟು ಈಟ್ ಸಮ್ಥಿಂಗ್ ಡಿಲಿಷಿಯಸ್, ಆ ಟು ಈಟ್ ಅಂತಕ್ಕಂಥದ್ದು ಚೇಂಜ್ ಆಗಲಿಲ್ಲ. ಹೀ ವಾಂಟ್ಸ್ ಟು ಪ್ಲೇ ಫುಟ್ಬಾಲ್. ಹೀ ವಾಂಟ್ಸ್ ಟು ಪ್ಲೇ ಫುಟ್ಬಾಲ್, ಹೀ ಸಿಂಗ್ಯುಲರ್ ಇದೆ, ವಾಂಟ್ಸ್ ಅನ್ನೋ ಪದ ಚೇಂಜ್ ಆಗಿದೆ, ದಟ್ ಈಸ್ ಫೈನೈಟ್. ಬಟ್ ಟು ಪ್ಲೇ ಅಂತಕ್ಕಂಥದ್ದು ಚೇಂಜ್ ಆಗೋದಿಲ್ಲ. ಹೀ ವಾಂಟ್ಸ್ ಟು ಪ್ಲೇ ಫುಟ್ಬಾಲ್, ದೇ ವಾಂಟ್ ಟು ಪ್ಲೇ ಫುಟ್ಬಾಲ್. ಓಕೆನಾ, ಸ್ಟೂಡೆಂಟ್ಸ್ ವರ್ ವಾಂಟೆಡ್ ಟು ಪ್ಲೇ ಫುಟ್ಬಾಲ್. ಇಲ್ಲಿ ಆ ಒಂದು ಸಬ್ಜೆಕ್ಟ್ ಪಕ್ಕದಲ್ಲಿ ಬರತಕ್ಕಂಥ ಫೈನೈಟ್ ಚೇಂಜ್ ಆಗುತ್ತೆ, ಬಟ್ ಟು ಪ್ಲೇ ಅಂತಕ್ಕಂಥದ್ದು ನಾನ್ ಫೈನೈಟ್ ಅಂತಕ್ಕಂಥದ್ದು ಟೆನ್ಸ್ ಚೇಂಜ್ ಆದರೂ ಚೇಂಜ್ ಆಗೋದಿಲ್ಲ, ದೆನ್ ಸಬ್ಜೆಕ್ಟ್ ಚೇಂಜ್ ಆದರೂ ಸಹ ಚೇಂಜ್ ಆಗೋದಿಲ್ಲ. ದೇ ವಾಂಟ್ ಟು ಪ್ಲೇ ಫುಟ್ಬಾಲ್,
ದೇ ವಾಂಟ್ ಟು ಈಟ್ ಎಗ್ಸ್ ಫಾರ್ ಬ್ರೇಕ್ಫಾಸ್ಟ್. ನೋಡಿ, ಅಲ್ಲಿ ಸಬ್ಜೆಕ್ಟ್ ಚೇಂಜ್ ಆದರೂ ಸಹ ಟು ಪ್ಲೇ ಟು ಈಟ್ ಅಂತಕ್ಕಂಥದ್ದು ಚೇಂಜ್ ಆಗ್ತಾ ಇಲ್ಲ. ದೇ ಆರ್ ಕಾಲ್ಡ್ ನಾನ್ ಫೈನೆಟ್ ವರ್ಬ್ಸ್. ಹಿಯರ್ ಇನ್ ಸಿಂಪಲ್ ವಿ ಕ್ಯಾನ್ ಸೇ ದಟ್ ನಾನ್ ಫೈನೆಟ್ ವರ್ಬ್ಸ್, ಸಿ ಹಿಯರ್ ಅನದರ್ ಎಕ್ಸಾಂಪಲ್ಸ್. ಐ ಆಮ್ ರೈಟಿಂಗ್ ಅಪ್ ಹೋಮ್ ವರ್ಕ್. ಇಲ್ಲಿ ಐ ಸಬ್ಜೆಕ್ಟ್ ಆಗಿದೆ, ಅದಕ್ಕೆ ಆಮ್ ಅಂತಕ್ಕಂಥದ್ದು ಫೈನೆಟ್ ವರ್ಬ್ ಬಂದಿದೆ, ರೈಟಿಂಗ್ ಅಂತಕ್ಕಂಥದ್ದು ನಾನ್ ಫೈನೆಟ್ ವರ್ಬ್ ಆಗಿರುತ್ತೆ. ಇಟ್ ಡಸಂಟ್ ಚೇಂಜ್. ಫಾರ್ ಎಕ್ಸಾಂಪಲ್ ಸಿ, ಇಲ್ಲಿ ಸಬ್ಜೆಕ್ಟ್ ಚೇಂಜ್ ಮಾಡಿದೆ, ಶಿ ಅಂತ ಬಂತು. ಈಸ್ ಎ ಪ್ರೆಸೆಂಟ್ ಟೆನ್ಸ್. ರೈಟಿಂಗ್ ಅ ಹೋಮ್ ವರ್ಕ್, ರೈಟಿಂಗ್ ಅಂತಕ್ಕಂಥ ಪದ ಚೇಂಜ್ ಆಗ್ತಾ ಇಲ್ಲ. ಪ್ರೆಸೆಂಟ್ ಟೆನ್ಸಲ್ಲಿ ನೀವು ಸಬ್ಜೆಕ್ಟ್ ಚೇಂಜ್ ಆದರೂ ಸಹ ರೈಟಿಂಗ್ ಅಂತಕ್ಕಂಥದ್ದು ಚೇಂಜ್ ಆಗ್ತಾ ಇಲ್ಲ. ಸೊ ರೈಟಿಂಗ್ ಈಸ್ ಕಾಲ್ಡ್ ನಾನ್ ಫೈನೆಟ್ ವರ್ಬ್. ನೌ ಸಿ, ದೇ ವರ್ ಪ್ಲೇಯಿಂಗ್ ಕ್ರಿಕೆಟ್. ದೇ ವರ್ ಪ್ಲೇಯಿಂಗ್ ಕ್ರಿಕೆಟ್. ಸ್ಟೂಡೆಂಟ್ಸ್ ಆರ್ ಗೋಯಿಂಗ್ ಟು ಸ್ಕೂಲ್. ಸಿ, ಇಯರ್ ಇನ್ ದೀಸ್ ಫೋರ್ ಎಕ್ಸಾಂಪಲ್ಸ್ ದ ಐ ಎನ್ ಜಿ ಫಾರ್ಮ್ ನೆವರ್ ಚೇಂಜಸ್. ಓನ್ಲಿ ವಿತ್ ದ ಸಬ್ಜೆಕ್ಟ್ ದ ನೆಕ್ಸ್ಟ್ ವರ್ಡ್ ಆಮ್, ಈಸ್, ವರ್, ಆರ್ ದೇ ಆರ್ ಚೇಂಜಿಂಗ್. ದೇ ಆರ್ ಆಲ್ ಕಾಲ್ಡ್ ಫೈನೆಟ್. ಅನ್ ದ ಐ ಎನ್ ಜಿ ಫಾರ್ಮ್ ರೈಟಿಂಗ್ ಪ್ಲೇಯಿಂಗ್ ಅಂಡ್ ಗೋಯಿಂಗ್ ದೇ ನೆವರ್ ಚೇಂಜ್. ದೇ ನೆವರ್ ಚೇಂಜ್ ವೆನ್ ದ ಸಬ್ಜೆಕ್ಟ್ ಚೇಂಜಸ್ ಆರ್ ದ ಟೆನ್ಸ್ ಚೇಂಜಸ್. ಸೊ ದಟ್ ಐ ಎನ್ ಜಿ ಫಾರ್ಮ್ಸ್ ಆರ್ ಕಾಲ್ಡ್ ನಾನ್ ಫೈನೆಟ್. ದೆನ್ ಇನ್ ದಿಸ್ ಫಸ್ಟ್ ಎಕ್ಸಾಂಪಲ್ ಐ ಹ್ಯಾವ್ ಕಂಪ್ಲೀಟೆಡ್ ಮೈ ಹೋಮ್ ವರ್ಕ್. ಈ ಆರ್ ಕಂಪ್ಲೀಟೆಡ್, ಇಟ್ ಈಸ್ ವರ್ಬ್ 3. That is called past participle. Here in this sentence it is a present participle. Then it is never changes. See the next example. She has completed her homework. She, singular bantu, adakke has use madidivi. Has antakkantadu finite agutte, but completed a homework, completed antakkantadu remains same, so it is called non finite. Then they had played cricket. They had played cricket. Here is also, they had played cricket, students had played cricket, but the played remains same for all the sentences in past or present perfect. So that verb 3 is called non-finite. Then students have gone to school. Students have gone to school. I have gone to school. She has gone to school. Nodi. ಶಿ ಹೈ ಬಂದಾಗ ಹ್ಯಾವ್ ಹ್ಯಾಸ್ ಚೇಂಜ್ ಆಗುತ್ತೆ, ಬಟ್ ಗಾನ್ ಅಂತಕ್ಕಂಥದ್ದು ಚೇಂಜ್ ಆಗೋದಿಲ್ಲ. ಸೊ ದಟ್ ಗಾನ್ ಈಸ್ ಕಾಲ್ಡ್ ನಾನ್ ಫೈನೈಟ್. ಮೀನ್ಸ್ ಪಾಸ್ಟ್ ಪರ್ಫೆಕ್ಟ್ ಆರ್ ಪ್ರೆಸೆಂಟ್ ಪರ್ಫೆಕ್ಟ್ ವರ್ಬ್ 3s ಆರ್ ಕಾಲ್ಡ್ ನಾನ್ ಫೈನೈಟ್ ವರ್ಬ್ಸ್. ಹಿಯರ್ ಈಸ್ ದ ಫೈನೈಟ್ ವರ್ಬ್ಸ್. ಫೈನೈಟ್ ವರ್ಬ್ಸ್ ಅಂದಾಗ ಬೇಸ್ ಫಾರಮ್ ಆರ್ ಪ್ರೆಸೆಂಟ್ ಟೆನ್ಸ್ V1 ಆ್ಯಂಡ್ ಪಾಸ್ಟ್ ಫಾರಮ್ V2 ಆರ್ ಕಾಲ್ಡ್ ಫೈನೈಟ್ ವರ್ಬ್ಸ್. Then non-finite verbs are V3, past participle form or present participle form, and ing forms are called non-finite verbs. Finite verbs antakkantadu present to past barutte, V1, V2, finite verbs agutte. Then V3 and V4, V3 is perfect form, and then V4, ing forms are called non-finite verbs. Here is the examples for non-finite verbs. Here the types of non-finite verbs. One is the infinitive. Non-finite verbs alle 3 types irutte. One infinitive, and then participles and gerunds. Now let us see the non-finite verbs: infinitive, participles and gerunds. The infinitive. Infinitive is nothing but the verb have 2. ಯಾವ verb ಗೆ 2 ಅಂತಕ್ಕಂಥ ಪದ ಸೇರಿರುತ್ತೋ ಆ ಒಂದು ಪದವನ್ನು ಇನ್ಫಿನಿಟಿವ್ ಅಥವಾ ಟೂ ಇನ್ಫಿನಿಟಿವ್ ಅಂತ ಕರಿತೀವಿ. ಹಿಯರ್ ಇಸ್ ಸಿ ದ ಎಕ್ಸಾಂಪಲ್ಸ್. ಹಿ ಈಸ್ ಟೂ ವೀಕ್ ಟು ಮೂವ್. ಹಿ ಈಸ್ ಟೂ ವೀಕ್ ಟು ಮೂವ್. ಹಿ ಈಸ್, ಈಸ್ ಅಂತಕ್ಕಂಥದ್ದು ಫೈನೆಟ್ ಆಗುತ್ತೆ. ಟೂ ಮೂವ್ ಅಂತಕ್ಕಂಥದ್ದು ಇನ್ಫಿನಿಟಿವ್, ಟೂ ಇನ್ಫಿನಿಟಿವ್ ಅಂತ ಕರಿತೀವಿ. ಇಲ್ಲಿ ಸಬ್ಜೆಕ್ಟನ್ನು ಚೇಂಜ್ ಮಾಡಿ, ದೇ ಆರ್ ಟೂ ವೀಕ್ ಟು ಮೂವ್. ಶಿ ಈಸ್ ಟೂ ವೀಕ್ ಟು ಮೂವ್. ರವಿ ಈಸ್ ಟೂ ವೀಕ್ ಟು ಮೂವ್. ನೋಡಿ, ಸಬ್ಜೆಕ್ಟ್ ಚೇಂಜ್ ಆದಾಗ ಅದರ ಪಕ್ಕದಲ್ಲಿರ್ತಕ್ಕಂಥ ಫೈನೆಟ್ ಚೇಂಜ್ ಆಗುತ್ತೆ, ಬಟ್ ದ ಟೂ ಮೂವ್ ಅಂತಕ್ಕಂಥದ್ದು ಚೇಂಜ್ ಆಗೋದಿಲ್ಲ. ದಟ್ ಈಸ್ ಕಾಲ್ಡ್ ಟು ಇನ್ಫಿನಿಟಿವ್. ಇನ್ ಸೆಕೆಂಡ್ ಎಕ್ಸಾಂಪಲ್, ಶಿ ಈಸ್ ಓಲ್ಡ್ ಟು ಗೆಟ್ ಮ್ಯಾರಿಡ್. ದೇ ಆರ್ ಓಲ್ಡ್ ಟು ಗೆಟ್ ಮ್ಯಾರಿಡ್. ರವಿ ಈಸ್ ಓಲ್ಡ್ ಟು ಗೆಟ್ ಮ್ಯಾರಿಡ್. ನೋಡಿ, ಸಬ್ಜೆಕ್ಟ್ಸನ್ನು ಚೇಂಜ್ ಮಾಡಿದ್ರು, ಅಲ್ಲಿ ಫೈನೆಟ್ಸ್ ಚೇಂಜ್ ಆದರೂ ಸಹ ಟು ಗೆಟ್ ಅಂತಕ್ಕಂಥದ್ದು ನೆವರ್ ಚೇಂಜಸ್. ದಿಸ್ ಈಸ್ ಕಾಲ್ಡ್ ಎ ನಾನ್ ಫೈನೆಟ್ ಆರ್ ಟೂ ಇನ್ಫಿನಿಟಿವ್. ಇದನ್ನು ಟೂ ಇನ್ಫಿನಿಟಿವ್ ಅಂತ ಕರಿತೀವಿ. ನೌ ಲೆಟ್ ಅಸ್ ಸಿ, ಹಿಯರ್ ಈಸ್ ಸಮ್ ಎಕ್ಸಾಂಪಲ್ಸ್. ಇಟ್ ಈಸ್ ಅವರ್ ಡ್ಯೂಟಿ ಟು ರೆಸ್ಪೆಕ್ಟ್ ಅವರ್ ಎಲ್ಡರ್ಸ್.
ಇಟ್ ಈಸ್ ಈಸ್ ಅಂತಕ್ಕಂಥದ್ದು ಫೈನೈಟ್ ಆಗುತ್ತೆ ಟು ರೆಸ್ಪೆಕ್ಟ್ ಇಟ್ ಬಿಕಮ್ಸ್ ಇನ್ಫಿನಿಟಿವ್ ಟು ರೆಸ್ಪೆಕ್ಟ್ ಅವರ್ ಎಲ್ಡರ್ಸ್ ಈಸ್ ಅವರ್ ಡ್ಯೂಟಿ ಈವನ್ ಇಫ್ ಯು ಟೇಕ್ ಟು ರೆಸ್ಪೆಕ್ಟ್ ಆ್ಯಸ್ ಎ ಸಬ್ಜೆಕ್ಟ್ ಇಟ್ ನೆವರ್ ಚೇಂಜಸ್ ಇಟ್ ಈಸ್ ಡಿಫಿಕಲ್ಟ್ ಟು ಲಿವ್ ವಿತೌಟ್ ಪ್ಯೂರ್ ವಾಟರ್ ಟು ಲಿವ್ ಅಂತಕ್ಕಂಥದ್ದು ಏನಾಗುತ್ತೆ ಟು ಇನ್ಫಿನಿಟಿವ್ ಟು ಲಿವ್ ವಿತೌಟ್ ಪ್ಯೂರ್ ವಾಟರ್ ಈಸ್ ಡಿಫಿಕಲ್ಟ್ ಅದನ್ನು ನಾವು ಸಬ್ಜೆಕ್ಟ್ಗೆ ತಗೋಬಂದರೂ ಸಹ ಟು ಲಿವ್ ಅಂತಕ್ಕಂಥದ್ದು ಚೇಂಜ್ ಆಗೋದಿಲ್ಲ ಐ ಗೋ ಟು ಮಾರ್ಕೆಟ್ ಟು ಬೈ ವೆಜಿಟೇಬಲ್ಸ್ ಟು ಬೈ ಅಂತಕ್ಕಂಥದ್ದು ಏನಾಗುತ್ತೆ ಟು ಇನ್ಫಿನಿಟಿವ್ ಈಗ ಐ ಗೋ ಟು ಮಾರ್ಕೆಟ್ ಇದೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ ಶೀ ಗೋ ಟು ಮಾರ್ಕೆಟ್ ಟು ಬೈ ವೆಜಿಟೇಬಲ್ಸ್ ದೇ ಗೋ ಟು ಮಾರ್ಕೆಟ್ ಟು ಬೈ ವೆಜಿಟೇಬಲ್ಸ್ ಓಕೆನಾ ಯಾನೇ ಅಲ್ಲಿ ಸಬ್ಜೆಕ್ಟ್ ಚೇಂಜ್ ಆದರೂ ಸಹ ಇಲ್ಲೇನಾಗಿರುತ್ತೆ ಆ ಟು ಬೈ ಅಂತಕ್ಕಂಥದ್ದು ಚೇಂಜ್ ಆಗೋದಿಲ್ಲ ಆರ್ ಈವನ್ ಇಫ್ ಯು ಟೇಕ್ ಆಸ್ ಅ ಸಬ್ಜೆಕ್ಟ್ ಟು ಬೈ ವೆಜಿಟೇಬಲ್ಸ್ ಐ ಗೋ ಟು ಮಾರ್ಕೆಟ್ ಹಿಯರ್ ಈಸ್ ಆಲ್ಸೋ ಇಟ್ ಡಸಂಟ್ ಚೇಂಜಸ್ ದಿಸ್ ಕಾಲ್ಡ್ ಟು ಇನ್ಫಿನಿಟಿವ್ಸ್ ಇಟ್ ಈಸ್ ಎ ಫಾರ್ಮ್ ಆಫ್ ನಾನ್ ಫೈನೈಟ್ ವರ್ಬ್ಸ್ ಹಿಯರ್ ಈಸ್ ಸಮ್ ಮೋರ್ ಎಕ್ಸಾಂಪಲ್ಸ್ ಐ ಡೋಂಟ್ ನೋ ವಾಟ್ ಟು ಸೇ ಟೆಲ್ ಮೀ ವೇರ್ ಟು ಗೋ ಐ ವಾಂಡರ್ ಹೂ ಟು ಕಾಲ್ ಡು ಯು ನೋ ಹೌ ಟು ಸ್ವಿಮ್ ದೇ ಡು ಯು ನೋ ಹೌ ಟು ಸ್ವಿಮ್ ಡು ಶೀ ನೋ ಹೌ ಟು ಸ್ವಿಮ್ ಡು ಹೀ ನೋ ಟು ಹೌ ಟು ಸ್ವಿಮ್ ಏನೇ ಸಬ್ಜೆಕ್ಟ್ ಚೇಂಜ್ ಆದರೂ ಸಹ ಇಲ್ಲಿ ಏನಾಗುತ್ತೆ ಟು ಸ್ವಿಮ್ ಟು ಕಾಲ್ ಟು ಗೋ ಅಂತಕ್ಕಂಥದ್ದು ಚೇಂಜಸ್ಗೆ ಬರೋದಿಲ್ಲ ಸೊ ದೇ ಆರ್ ಕಾಲ್ಡ್ ನಾನ್ ಫೈನೈಟ್ ಇನ್ ದಟ್ ಟು ಇನ್ಫಿನಿಟಿವ್ಸ್ ಆ್ಯಂಡ್ ಇನ್ ಸಮ್ ಕೇಸಸ್ ದ ವರ್ಬ್ಸ್ ಡಸಂಟ್ ಕ್ಯಾರಿ ಟು ವಿತ್ ದೆಮ್ ಇನ್ನು ಕೆಲವು ಏನಾಗುತ್ತೆ ವಾಕ್ಯಗಳಲ್ಲಿ ಆ ಒಂದು ವರ್ಬ್ ಏನಾಗುತ್ತೆ ಟೂವನ್ನು ಕ್ಯಾರಿ ಮಾಡೋದಿಲ್ಲ ಯಾವಾಗ ಕ್ಯಾರಿ ಮಾಡೋದಿಲ್ಲಪ್ಪ ಅಂದರೆ ಇಟ್ ಈಸ್ ಇನ್ ಪ್ರೆಸೆಂಟ್ ಎಸ್ಪೆಷಲಿ ವೆನ್ ವಿ ಯೂಸ್ ದಿ ಆಕ್ಸಿಲರಿ ವರ್ಬ್ಸ್ ಶಲ್ ವಿಲ್ ಮಸ್ಟ್ ಡೇರ್ ಕುಡ್ ಮೈಟ್ ನೀಡ್ ಕ್ಯಾನ್ ಮೇ ಶುಡ್ ಇಫ್ ದಿಸ್ ಕಮ್ಸ್ ಇನ್ ಸೆಂಟೆನ್ಸ್ ದ ಇನ್ಫಿನಿಟಿವ್ಸ್ ಡಸಂಟ್ ಕ್ಯಾರಿ ಟು ಸೊ ದೇ ಆರ್ ಕಾಲ್ಡ್ ಬೇರ್ ಇನ್ಫಿನಿಟಿವ್ ಬೇರ್ ಮೀನ್ಸ್ ನಥಿಂಗ್ ಅಂತ ಓಕೆನಾ ಇಯರ್ ಟು ಇಲ್ಲದ ಅನ್ನೋದನ್ನ ಬೇರ್ ಅಂತೇಳಿ ಕರಿತೀವಿ ಸಿ ಇಯರ್ ಇಸ್ ದ ಎಕ್ಸಾಂಪಲ್ ಐ ಶಲ್ ರೈಟ್ ಶಲ್ ಅಂತಕ್ಕಂಥದ್ದು ಫೈನೈಟ್ ವರ್ಬ್ ಆಗುತ್ತೆ ಅದರ ಮುಂದ್ಗಡೆ ರೈಟ್ ಅಂತಕ್ಕಂಥದ್ದು ವರ್ಬ್ ಒನ್ ಆಗಿದ್ದರೂ ಸಹ ವಿ ಡೋಂಟ್ ಕ್ಯಾಲ್ ಇಟ್ ಆಸ್ ಎ ಫೈನೈಟ್ ಬಿಕಾಸ್ ಆಲ್ರೆಡಿ ಶೆಲ್ ಈಸ್ ಎ ಫೈನೈಟ್ ದೆನ್ ರೈಟ್ ಈಸ್ ಎ ನಾನ್ ಫೈನೈಟ್ ಇನ್ ನಾನ್ ಫೈನೈಟ್ ಇಟ್ ಈಸ್ ಬೇರ್ ಇನ್ಫಿನಿಟಿವ್ ಬೇರ್ ಅಂದರೆ ಏನೂ ಇಲ್ಲದ ಅಂದರೆ ಟೂ ಇಲ್ಲದ ಇನ್ಫಿನಿಟಿವ್ ಆಗಿರುತ್ತೆ ಇಟ್ ಈಸ್ ಎ ಟೂ ಇನ್ಫಿನಿಟಿವ್ ಬಟ್ ಟೂ ಈಸ್ ನಾಟ್ ದೇರ್ ವಿ ಆರ್ ನಾಟ್ ಯೂಸಿಂಗ್ ಟೂ ಇನ್ ಫ್ರಂಟ್ ಆಫ್ ದೀಸ್ ಆಕ್ಸಿಲರೀಸ್ ಇಯರ್ ಈಸ್ ಸೆಕೆಂಡ್ ಎಕ್ಸಾಂಪಲ್ ಹೀ ವಿಲ್ ಗೋ ವಿಲ್ ಅಂತಕ್ಕಂಥದ್ದು ಫೈನೈಟ್ ಆಗುತ್ತೆ ಇಲ್ಲಿ ಟೂ ಗೋ ಆಗಬೇಕು ಬರಬೇಕಾಗಿತ್ತು ಬಟ್ ವಿಲ್ ಮುಂದಗಡೆ ಟೂ ಅನ್ನು ಯೂಸ್ ಮಾಡಿ ನಾವು ಗೋ ಅಂತ ಬರೆಯೋದಿಲ್ಲ ಸೊ ಇಟ್ ಈಸ್ ಕಾಲ್ಡ್ ಬೇರ್ ಇನ್ಫಿನಿಟಿವ್ ಗೋ ಈಸ್ ಎ ಬೇರ್ ಇನ್ಫಿನಿಟಿವ್ ದೇ ಕುಡ್ ಕಂಪ್ಲೀಟ್ ದಿಸ್ ವರ್ಕ್ ಕಂಪ್ಲೀಟ್ ಈಸ್ ಎ ಬೇರ್ ಇನ್ಫಿನಿಟಿವ್ ದೆನ್ ಶೀ ಮೇ ಕಾಲ್ ಮೀ ಟುಮಾರೋ ಕಾಲ್ ಈಸ್ ಎ ಬೇರ್ ಇನ್ಫಿನಿಟಿವ್ ನೌ ಕಮ್ ಟು ಪಾರ್ಟಿಸಿಪಲ್ಸ್ ಪಾರ್ಟಿಸಿಪಲ್ ಮೀನ್ಸ್ ಐ ಎನ್ ಜಿ ಫಾರ್ಮ್ ಇಯರ್ ಪ್ರೆಸೆಂಟ್ ಅಂಡ್ ಪಾಸ್ಟ್ ಪಾರ್ಟಿಸಿಪಲ್ ಫಸ್ಟ್ ಫಾರ್ಮ್ ಆಫ್ ವರ್ಬ್ ಪ್ಲಸ್ ಐ ಎನ್ ಜಿ ದೆನ್ ಪ್ರೆಸೆಂಟ್ ಅಂಡ್ ಪಾಸ್ಟ್ ಪಾರ್ಟಿಸಿಪಲ್ ಎಂಡ್ಸ್ ವಿತ್ ಐ ಎನ್ ಜಿ ಆ್ಯಂಡ್ ರೆಪ್ರೆಸೆಂಟ್ಸ್ ಅನ್ ಆಕ್ಷನ್ ಈಸ್ ಗೋಯಿಂಗ್ ಆನ್ ಆರ್ ಇನ್ಕಂಪ್ಲೀಟ್ ದೀಸ್ ಟೈಪ್ಸ್ ಆರ್ ಕಾಲ್ಡ್ ದ ನಾನ್ ಫೈನೈಟ್ ಪಾರ್ಟಿಸಿಪಲ್ಸ್ ಇಯರ್ ಈಸ್ ದಿ ಎಕ್ಸಾಂಪಲ್ ಐ ಆಮ್ ಗೋಯಿಂಗ್ ಟು ಸ್ಕೂಲ್ ಆಮ್ ಈಸ್ ಎ ಫೈನೈಟ್ ಗೋಯಿಂಗ್ ಈಸ್ ನಾನ್ ಫೈನೈಟ್ ಇನ್ ದಟ್ ಇಟ್ ಈಸ್ ಎ ಪಾರ್ಟಿಸಿಪಲ್ ಐ ಆಮ್ ಗೋಯಿಂಗ್ ಟು ಸ್ಕೂಲ್ ಶೀ ಈಸ್ ಗೋಯಿಂಗ್ ಟು ಸ್ಕೂಲ್ ಈ ಈಸ್ ಗೋಯಿಂಗ್ ಟು ಸ್ಕೂಲ್ ದೇ ಆರ್ ಗೋಯಿಂಗ್ ಟು ಸ್ಕೂಲ್ ದೇ ವರ್ ಗೋಯಿಂಗ್ ಟು ಸ್ಕೂಲ್ ಶಿ ವಾಸ್ ಗೋಯಿಂಗ್ ಟು ಸ್ಕೂಲ್ ಈವನ್ ಇಫ್ ಇಟ್ ಚೇಂಜಸ್ ದಿ ಸಬ್ಜೆಕ್ಟ್ ದ ಫೈನೈಟ್ ಆಮ್ ಈಸ್ ವಾಸ್ ವರ್ ಚೇಂಜಸ್ ಬಟ್ ಗೋಯಿಂಗ್ ರಿಮೇನ್ಸ್ ಸೇಮ್ ಸೊ ಇಟ್ ಈಸ್ ಕಾಲ್ಡ್ ಪಾರ್ಟಿಸಿಪಲ್ ಇಟ್ ಈಸ್ ಆಲ್ಸೋ ಫಾರ್ಮ್ ಆಫ್ ನಾನ್ ಫೈನೈಟ್ ಆ್ಯಂಡ್ ಶಿ ಈಸ್ ರೈಟಿಂಗ್ ಅ ಪೊಯಮ್ ದೇ ಆರ್ ಪ್ಲೇಯಿಂಗ್ ಎ ಗೇಮ್ ಸ್ಟೂಡೆಂಟ್ಸ್ ಆರ್ ಲಿಸನಿಂಗ್ ಟು ಟೀಚರ್ ಹಿಯರ್ ರೈಟಿಂಗ್ ಪ್ಲೇಯಿಂಗ್ ಲಿಸನಿಂಗ್ ಆ್ಯಂಡ್ ಗೋಯಿಂಗ್ ಆರ್ ದಿ ಪಾರ್ಟಿಸಿಪಲ್ಸ್ ನಾನ್ ಫೈನೈಟ್ಸ್ ಆ್ಯಂಡ್ ಹಿಯರ್ ಈಸ್ ಸಮ್ ಎಕ್ಸಾಂಪಲ್ ಐ ವಾಸ್ ಗೋಯಿಂಗ್ ಟು ಸ್ಕೂಲ್ ಶಿ ವಾಸ್ ರೈಟಿಂಗ್ ಎ ಪೊಯಮ್ ದೇ ವರ್ ಪ್ಲೇಯಿಂಗ್ ಗೇಮ್ ಸ್ಟೂಡೆಂಟ್ಸ್ ಆರ್ ಲಿಸನಿಂಗ್ ಟು ಟೀಚರ್ ಸಿ ದೀಸ್ ಲಿಸನಿಂಗ್ ಪ್ಲೇಯಿಂಗ್ ದ ವಾಸ್ ವರ್ ದೇ ಚೇಂಜಸ್ ಓಕೆನಾ ಮೊದಲನೇ ವಾಕ್ಯದಲ್ಲಿ ನೋಡಿ ಐ ಆಮ್ ಇರೋದಿಲ್ಲ ಐ ವಾಸ್ ಬಂತು ವಾಸ್ ಚೇಂಜ್ ಆಗ್ತದೆ ದಟ್ ಈಸ್ ಫೈನೈಟ್ ಡಿಪೆಂಡ್ಸ್ ಆನ್ ದಿ ಸಬ್ಜೆಕ್ಟ್ ಬಟ್ ಗೋಯಿಂಗ್ ರೈಟಿಂಗ್ ಪ್ಲೇಯಿಂಗ್ ಆ್ಯಂಡ್ ಲಿಸನಿಂಗ್ ದೇ ಆರ್ ನಾಟ್ ಚೇಂಜಿಂಗ್ ದೇ ಆರ್ ಕಾಲ್ಡ್ ದಿ ನಾನ್ ಫೈನೈಟ್ಸ್ ಆ್ಯಂಡ್ ಇನ್ ದಟ್ ದೇ ಆರ್ ಪಾರ್ಟಿಸಿಪಲ್ಸ್ ಐ ಎನ್ ಜಿ ಫಾರ್ಮ್ ಅಂತಕ್ಕಂಥದ್ದು ನಾನ್ ಫೈನೈಟ್ ಆಗಿ ಬರುತ್ತೆ ನೌ ಲೆಟ್ ಅಸ್ ಸಿ ದ ಪರ್ಫೆಕ್ಟ್ ವರ್ಬ್ 3
in all tenses like present perfect, past perfect or future perfect, verb 3 remains the same. They are called the non-finites. See, I have gone to school. Gone antakkantaddu perfect bandirutte, it is non-finite. She has written a poem. Written antakkantaddu verb 3, it is a non-finite. They have played a game. Played antakkantaddu verb 3, non-finite. Students have listened to teacher. Listened, that is also perfect. Have, has, have, they are called finite verbs. They will change. How change agatte? For example, see the third sentence. They have played a game ide. They anna alli singular balsi. Ravi has played a game. Ravi singular agatte. Have irodu has agi change agutte. So they are called finites. Yakandre subject pakkadalli bandide. But gone, written, played and listened, they never change. Avu change agodilla. Subject change aadru change agodilla. Tense change aadru change agodilla. So that is called non-finite verbs. See, I had gone to school. Have irodu had ge change agide, but gone annodu same agide. Then she had written a poem. They had played a game. Students has listened to teacher. Gone, written, played, listened remain same. They are called non-finites, that perfect tense verb 3. Then come to gerund. Here gerund is the ing form of verb which is used as a noun. It is also called as verbal noun. See, gerund andre enappa andre ing form bartakkantaha writing, going, coming, swimming, smoking, killing, ee riti bartakkanta ee verbs anna en maartivi, we are used as a nouns. Nouns riti use maartivi, they are called gerunds. Avugalanne naavu gerunds ante heli kareteve. Let us see the examples. Here, smoking is injurious to health. Smoking is a ing form, is a verb, but here in this sentence we are using it as a noun. Ondu namapadavagi subject alli use maartivi ing anna, adanna enanta karitivi gerund anta karitivi. Let us see second. Writing in English is difficult. Writing antakkantadu kriyeyagi balasta illa, ondu namapadavagi balasikolta idivi. Baravanige antakkantadu English nalli thumba difficult anta helta idare. Baravanige antakkantadu illi namapadavagi baritta idivi. Okay, adanne naavu writing antakkantadu verb alli bardaga it is a verb, but when we writing as a noun it is called gerund. See another example. Watching TV is my favorite pastime. Watching TV. Watching is used as a noun and it is called gerund. And then watching is good. Walking is good for health. Here walking is not as a verb we are using. We are using it as a noun. Namapadavagi walking anna use maadta idivi. Idanna gerund anta karitivi. And lastly, I like sleeping. Here like already verb bandide. I pakkadalli like ide. That is verb. But sleeping is not a verb here. It is a noun. So sleeping is also called gerund. When we use ing verbs or verb 4 ing forms as a nouns, they are called gerund. Adanna gerund anteli karitivi. These are the finites and non-finites. Finites are depends on subject and tense, but non-finite doesn't depends on subject and tense. They remain same in all the cases of changing subject or changing in tenses. Here non-finites are three types, that is participles, two infinitives, bare infinitives and then gerunds. Now let us see some practicing sentences. Here is the first sentence. I go to school every day to learn. Here what is finite? Yes, finite is go. Then what is non-finite or infinitive is to learn. I go to school every day to learn. They go to school every day to learn. She go to school every day to learn. See, illi go antakkantadanna change maadabodu. So it is finite. Then to infinitive, to learn remains same. Now let us see second example. They have taken my bag to take my pen. See here, which is the finite? Yes, the finite is have, because it comes next to the subject and it may changes depending upon the
subject. If you use she in the place of they, she anna balasi they pakkadalli, they jagadalli, she has taken anta barutte, have irodu has ge change aagibidutte. So have is a finite, and which is the infinitive, to take, to take antakkantaddu infinitive. Then let us see next example. Raju was sleeping on the floor. Here, which is the finite? Yes, you are right. The word next to subject was, it in the present tense was becomes is, so it is a finite. And which is the non-finite? The non-finite is sleeping. See, for example, I'll tell you, Raju was sleeping on the floor. Raju is sleeping on the floor. They are sleeping in on the floor. They were sleeping on the floor. Nodi, was over anta change adru saha sleeping remains same. So it is non-finite. In the next example, you have given Homer to write. Which is the finite? Yes. The finite verb is have, and the non-finite is to write. And the lastly, I hope you are understood this finite and non-finite verbs. And for more grammar materials, you can visit JHSRLE in Google search or the website jhsrle.website to me for more materials. Thank you for watching this video.